ಚಿನ್ನಮರಿ ಚಿನ್ನಮರಿ ರೀ ನೀವು ಎತ್ತಿದ್ದೀರಾ ಯಾಕಿಲ್ವಾ? ಅದು ಯಾರಿಗೆ ಬೇಜಾರಾದರೂ ಬೇಜಾರು ಹೋಗ್ಸೋಕ್ಕೋಸ್ಕರ ನೀವು ಹಾಡ್ಬಿಡ್ತೀರಲ್ಲ. ಹಾಡ್ತೀನಿ, ಯಾಕೆ ಹಾಡಬಾರ್ದಾ? ಸುಮ್ಮನೆ ಕೇಳಿದೆ. ನಾನು ಇವಾಗಿಂದ ಅಲ್ಲ ರೀ, ಚಿಕ್ಕವಳಾಗಿದ್ದಾಗಿಂದನೂ ಹೀಗೇನೆ. ನಮ್ಮ ಅಪ್ಪ ಅಮ್ಮಂಗೆ ಏನಾದರೂ ಬೇಜಾರಾದರೆ ನನ್ನ ಕೈಲಿ ಹಾಡಿಸೋರು. ಅಪ್ಪ ಅಮ್ಮ ಮಾತ್ರ ಅಲ್ಲ, ಮನೇಲಿ ಯಾರಿಗೆ ಬೇಜಾರಾದರೂ ನನ್ನ ಕೈಲಿ ಹಾಡಿಸೋರು. ಹಬ್ಬ ಇರಲಿ, ಯಾರಾದರೂ ಮನೆಗೆ ಗೆಸ್ಟ್ ಬಂದಿರಲಿ, ಪೂಜೆ ಇರಲಿ, ಯಾವಾಗಲೂ ಹಾಡ್ತಿದ್ದೆ. ಬರೀ ಮನೇಲಲ್ಲ, ಈ ಉತ್ಸವದಲ್ಲಿ ಗಣೇಶ ಕುಡಿಸ್ತಿದ್ರಲ್ಲ, ಲಕ್ಷ್ಮಿ ಕುಡಿಸ್ತಿದ್ರಲ್ಲ, ಅವಾಗೆಲ್ಲ ಹಾಡ್ತಿದ್ದೆ. ಅಂದರೆ ಯಾರಿಗೆ ಬೇಜಾರಾದರೂ ನೀವು ಹಾಡ್ತೀರಿ, ರೈಟ್? ನಮ್ಮಿಂದ, ನಮ್ಮ ಹಾಡಿಂದ ಇನ್ನೊಬ್ರಿಗೆ ನೆಮ್ಮದಿ ಸಿಗುತ್ತೆ ಅಂದರೆ ಹಾಡೋದ್ರಲ್ಲಿ ಏನು ತಪ್ಪಿದೆ? ಅವ್ರಿಗೆ ನೆಮ್ಮದಿ ಸಿಗುತ್ತೆ, ನಮಗೆ ಹಾಡ್ದಾಗುತ್ತೆ. ಅದಕ್ಕೆ ಯಾರು ಕೇಳಿದ್ರು ಹಾಡ್ತೀನಿ. ಹಾಗಾದರೆ ನನಗೋಸ್ಕರ ಒಂದು ಹಾಡು ಹಾಡ್ತೀರಾ ಪ್ಲೀಸ್? ಜಾನ್ವಿ ಅವರೇ, ನನಗೋಸ್ಕರ ಒಂದೇ ಒಂದ್ಸರಿ ಹಾಡ್ತೀರಾ? ತನ್ಮಯಳಾದೇನು ತಿಳಿಯುವ ಮುನ್ನವೇ ಕಣ್ಮರೆಯಾಗಲಿ ಹೇಳು ಮರೆಯುವ ಮುನ್ನವೇ. ಯಾಕೆ ಜಾನ್ವಿ ಅವರೇ, ಬೇರೆಯವ್ರು ಹಾಡು ಅಂತ ಕೇಳಿದ ತಕ್ಷಣ ಹಾಡ್ಬಿಡ್ತೀರಿ, ಆದರೆ ನಾನು ಕೇಳಿದಾಗೆಲ್ಲ ಹೀಗೆ ಯೋಚನೆ ಮಾಡ್ತಿರ್ತೀರಿ. ನನಗೋಸ್ಕರ ಹಾಡೋದು ನಿಮ್ಗೆ ಇಷ್ಟ ಇಲ್ವಾ? ರೀ ಹಾಗೆಲ್ಲ ಏನಿಲ್ಲ ರೀ, ಅದು ಈಗಾಗಲೇ ಇಷ್ಟು ಲೇಟ್ ಆಗಿದೆ, ಎಲ್ಲರೂ ಮಲಗಿರ್ತಾರಲ್ಲ, ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಯೋಚನೆ ಮಾಡ್ತಿದ್ದೆ. ಜೋರಾಗಿ ಹಾಡಿ ಅಂತ ನಾನು ಎಲ್ಲಿ ಹೇಳಿದೆ? ನಿಧಾನಕ್ಕೆ ಹಾಡಿ, ಆದರೆ ಪ್ಲೀಸ್ ಒಂದು ಹಾಡು ಹಾಡ್ತೀರಾ? ತುಂತುರು ಅಲ್ಲಿ ನೀರ ಹಾಡು, ಕಂಬನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಉಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬ ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು, ಕಂಬನ ಇಲ್ಲಿ ಪ್ರೀತಿ ಹಾಡು, ಗಗನದ ಸೂರ್ಯ ಮನೆ ಮೇಲೆ ಈ ನನ್ನ ಸೂರ್ಯ ಹಣೆ ಮೇಲೆ. ನಾನು ಜಯಂತ್ ಅವ್ರಿಗೆ ರೊಮ್ಯಾಂಟಿಕ್ ಆಗಿ ಜೋಗಳ ಹಾಡಿ ಮಲಗಿಸ್ತಾ ಇದ್ದಾಳೆ ಅನ್ಸುತ್ತೆ. ಚಿಲಿಪಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ, ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿ ಎಂದರೆ ನನ್ನ ಉಸಿರಲ್ಲಿದೆಯೋ, ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು, ನನ್ನ ಸಹಚಾರವೇ ಚೈತ್ರ, ಅಲ್ಲಿ ನನ್ನ ಇಂಚರ ಅಮರ. ತುಂತುರು ಅಲ್ಲಿ ನೀರ ಹಾಡು, ಕಂಬನ ಇಲ್ಲಿ ಪ್ರೀತಿ ಹಾಡು. ಚಿನ್ನಮರಿ, ಎಷ್ಟು ಚೆನ್ನಾಗಿ ಹಾಡ್ತೀರಾ ನೀವು. ನಿಮ್ಮ ಹಾಡು ಕೇಳ್ತಿದ್ರೆ ನಂಗೆ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ನಿಮಗೆ ಸಿಂಗರ್ ಆಗಬೇಕು ಅಂತ ಆಸೆ ಇತ್ತೇನೋ ಅಲ್ವಾ? ಹ್ಞೂ ರೀ, ಇದು ನಿಮಗೂ ಗೊತ್ತಲ್ಲ, ಅದಕ್ಕೆ ತಾನೇ ಮದುವೆಗೆ ಮುಂಚೆ ನನಗೆ ಸರಿಗಮಪ್ಪ ಸ್ಟೇಜ್ ಹತ್ರ ಕರ್ಕೊಂಡು ಹೋಗಿ ಸರ್ಪ್ರೈಸ್ ಕೊಟ್ಟಿದ್ದು. ಎಲ್ಲ ಮರ್ತ್ಬಿಟ್ರಾ? ಇಲ್ಲ ಇಲ್ಲ, ಜ್ಞಾಪಕ ಇದೆ, ಸುಮ್ಮನೆ ಹಾಕಿ ಹೇಳ್ದೆ ಅಷ್ಟೇ. ಆದರೆ ನೀವು ನನ್ನ ಮದುವೆ ಆಗದೆ ಇದ್ದಿದ್ರೆ ಇಷ್ಟೊತ್ತಿಗೆ ನಿಜವಾಗ್ಲೂ ದೊಡ್ಡ ಸಿಂಗರ್ ಆಗಿರ್ತಿದ್ರು ಏನೋ. ನಾನೇ ನಿಮ್ಮ ಸಿಂಗಿಂಗ್ ಕರಿಯರ್ಗೆ ತೊಡಕಾಕ್ಬಿಟ್ಟೆ ಅನ್ಸುತ್ತೆ. ಹಾಗೆಲ್ಲ ಏನೂ ಇಲ್ಲ, ಮದುವೆ ಆದಮೇಲೆ ಅದೇನು ಮಾಡೋಕ್ಕಾಗಲ್ವಾ? ಜಾನಕಿ ಅಮ್ಮನೂ ಮದುವೆ ಆದಮೇಲೆ ಹಾಡೋಕ್ಕೆ ಶುರು ಮಾಡಿದ್ದು. ಮದುವೆ ಕಲೆಗೆ ಅಡ್ಡಿ ಬರಲ್ಲ,
ಅದರಲ್ಲೂ ನಿಮ್ಮಂಥ ಪ್ರೋತ್ಸಾಹ ಮಾಡೋ ಗಂಡ ಇದ್ರೆ ಆ ಕಲೆಗೆ ಒಂದು ಬೆಲೆ ಸಿಗುತ್ತೆ. ತಡ ಆಯ್ತು, ಇಲ್ಲಿ ಮಲ್ಕೊಳ್ಳಿ ನಾನು. ನೀವು ಮಲ್ಕಿ. ನಡಿ ನಡಿ, ನಾನು ಹೇಳ್ತೀನಿ ನಡಿ. ಕೇಳಿಲ್ಲಿ, ಕೆಲ್ಸಕ್ಕೆ ಹೊರಟಿದ್ಯಾ ತಾನೆ? ಹಾ, ಹಾಗಿದ್ರೆ ಅದಕ್ಕೆ ಹತ್ರ ನಿನ್ ಪ್ರೀತಿ ವಿಷಯನ ಹೇಳ್ಕೊ ಇವತ್ತು. ನೀನ್ ನಾಳೆ ನಾಳೆ ಅಂತ ಹಾಗೆ ಕಾಯ್ಕೊಂಡಿರು. ಅವ್ರಿಗಷ್ಟಲ್ಲಿ ಮದ್ವೆ ಆಗುತ್ತೆ. ಮದ್ವೆ ಮನೆಯಲ್ಲಿ ಅಳ್ತಾ ದೇವದಾಸ ತರ ನಿಂತ್ಕೊಂಡಿರು. ಅದೆಲ್ಲ ನಂಗೆ ಗೊತ್ತಿಲ್ಲ. ನೀನ್ ಇವತ್ತೇ ಹೋಗಿ ಪ್ರಪೋಸ್ ಮಾಡ್ಲೇಬೇಕು. ನನ್ಗೆ ಗೊತ್ತಿತ್ತು ಕಣೋ ನೀನ್ ಹೀಗೆ ಅಂತ. ಅದಕ್ಕೆ ನಾನು ಏನ್ ಮಾಡಿದೀನಿ ಹೇಳು? ನಿನ್ ಮನ್ಸಿನಲ್ಲಿರೋ ಪ್ರೀತಿನೆಲ್ಲ ಇದರಲ್ಲಿ ಬರ್ದಿದ್ದೀನಿ. ಈ ಪ್ರೇಮ ಪತ್ರನ ಅವ್ರಿಗೆ ಹಾಗೇ ತಗೊಂಡೋಗಿ ಕೊಡು. ಅವ್ರಿಗೆಲ್ಲ ಅರ್ಥ ಆಗತ್ತೆ. ನೀನ್ ಈಗ ತಗೊಂಡ್ ಹೋಗಿ ಕೊಡ್ಲಿಲ್ಲ ಅಂದ್ರೆ ನಾನೇ ಅಂಗಡಿ ಹತ್ರ ಬಂದು ಕೊಡ್ತೀನಿ. ಕೊಡ್ಬೇಕು, ಇಲ್ಲಾಂದ್ರೆ ಗೊತ್ತಲ್ಲ ನಾನು ಏನ್ ಮಾಡ್ತೀನಿ ಅಂತ.